ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ಈಗಾಗಲೇ ನನ್ನ ಇಂದಿನ ವಿಡಿಯೋಗಳಲ್ಲಿ ಪ್ರಮೇಯಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪರೀಕ್ಷಾ ದೃಷ್ಟಿಯಿಂದ ಹಾಗೂ ಲೆಕ್ಕಗಳನ್ನು ಬಿಡಿಸುವ ದೃಷ್ಟಿಯಿಂದ ಪ್ರಮೇಯಗಳು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನಾನು ಎರಡೂ ಪ್ರಮೇಯಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತೇಲ್ಸ್ನ ಪ್ರಮೇಯ ಮತ್ತು ಕೋನ ಪ್ರಮೇಯನೂ ಸಹ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ತ್ರಿಭುಜಗಳ ಮೇಲಿನ ವಿಸ್ತೀರ್ಣಕ್ಕೆ ಬರುವಂತಹ ಪ್ರಮೇಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಕಳೆದ ವರ್ಷ ಅಂದರೆ 2022 ಮಾರ್ಚಲ್ಲೂ ಸಹ ಇದೇ ಪ್ರಶ್ನೆಯನ್ನು ನಿಮಗೆ 5 ಅಂಕಕ್ಕೆ ಕೇಳಿದರು. ಈ ಥಿಯರಮನ್ನು ಯಾವ ರೀತಿ ಬಿಡಿಸೋದು ಅಂತ ಹೇಳಿ 5 ಅಂಕಕ್ಕೆ ಕೇಳಿದರು. ಸೊ ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್. ಬರೀ ನಿಮ್ಮ ಪರೀಕ್ಷೆ ದೃಷ್ಟಿಯಿಂದ ಬರೀ 5 ಮಾರ್ಕ್ಸಿಗೆ ಥಿಯರಮ್ನ ಕಲಿಬೇಕು ಅಂತ ಮಾತ್ರ ಅಲ್ಲ. ಸೊ ಈ ಪ್ರಮೇಯಕ್ಕೆ ಸಂಬಂಧಿಸಿದಂತಹ ಲೆಕ್ಕಗಳನ್ನು ಬಿಡಿಸ್ಲಿಕ್ಕೂ ಸಹ ನಿಮಗೆ ಈ ಒಂದು ಪ್ರಮೇಯ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಯಾವ ರೀತಿ ಬಿಡಿಸೋದು ಅಂತ ನಾನು ಈ ಒಂದು ತರಗತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿ, ವಿಸ್ತೀರ್ಣದ ಮೇಲೆ ಬರುವಂತಹ ಪ್ರಮೇಯ. ಹಾಗಾಗಿ ಗಮನವಿಟ್ಟು ಕಲ್ತ್ಕೊಂಡ್ರೆ ಈಸಿಯಾಗಿ ನೀವು ಬಿಡಿಸ್ಬೋದು. ಸೊ ನಮಗೆ ಹೇಳಿಕೆ ಗೊತ್ತಿದೆ. ಏನದು ಹೇಳಿಕೆ? ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತವು ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮಾನುಪಾತದಲ್ಲಿರುತ್ತದೆ ಎಂದು ಸಾಧಿಸಿ. ಅರ್ಥ ಮಾಡ್ಕೊಳ್ಳಿ, ಒಂದು ಎರಡು ಸಮರೂಪ ತ್ರಿಭುಜಗಳಿದ್ದಾವೆ, ಆ ಎರಡೂ ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರುತ್ತದೆ. ಸೊ ನಿಮಗೆ ಈ ಒಂದು ಹೇಳಿಕೆಯನ್ನ ತಿಳಿದುಕೊಂಡ್ರೆ ಏನನ್ನ ಕೊಟ್ಟಿದ್ದಾರೆ, ಏನನ್ನ ಸಾಧಿಸ್ಬೇಕು, ಇವೆರಡೂ ಸಹ ನಮಗೆ ತಿಳಿಯುತ್ತೆ. ಸೊ ಈ ಒಂದು ಹೇಳಿಕೆ ಗೊತ್ತಾದ್ರೆ ಚಿತ್ರವೂ ಗೊತ್ತಾಗುತ್ತೆ. ಸೊ ನಾನು ನಿಮ್ಗೆ ನೋಡಿ ಎರಡು ಚಿತ್ರಗಳನ್ನ ಕೊಟ್ಟಿದ್ದೀನಿ, ತ್ರಿಭುಜ ಎ ಬಿ ಸಿ, ಅದೇ ರೀತಿ ತ್ರಿಭುಜ ಪಿ ಕ್ಯೂ ಆರ್. ಸೊ ನಮಗೆ ಎರಡು ತ್ರಿಭುಜಗಳಿದ್ದಾವೆ. ಸೊ ಈ ಎರಡೂ ತ್ರಿಭುಜಗಳು ಏನು? ಸಮರೂಪ ತ್ರಿಭುಜಗಳು. ಸಮರೂಪ ತ್ರಿಭುಜ ಅಂದರೆ ನಮಗಲ್ಲಿ ಎರಡು ನಿಬಂಧನೆ ಇರುತ್ತೆ. ಏನದು? ಅನುರೂಪ ಕೋನಗಳು ಸಮನಾಗಿರ್ತವೆ. ಅಂದರೆ ಆ್ಯಂಗಲ್ ಎ ಇಸ್ ಈಕ್ವಲ್ ಟು ಆ್ಯಂಗಲ್ ಪಿ, ಕೋನ ಬಿ ಇಸ್ ಈಕ್ವಲ್ ಟು ಕೋನ ಕ್ಯೂ, ಕೋನ ಸಿ ಇಸ್ ಈಕ್ವಲ್ ಟು ಕೋನ ಆರ್. ಇದು ಒಂದು ನಿಬಂಧನೆ. ಇನ್ನೊಂದು ನಿಬಂಧನೆ, ಅನುರೂಪ ಬಾಹುಗಳು ಸಮನಾಗಿರ್ತವೆ. ಅಂದರೆ ಎ ಬಿ ಈಕ್ವಲ್ ಟು ಪಿ ಕ್ಯೂ, ಎ ಸಿ ಈಕ್ವಲ್ ಟು ಕ್ಯೂ ಆರ್, ಬಿ ಸಿ ಈಕ್ವಲ್ ಟು ಕ್ಯೂ ಆರ್. ಸೊ ಇದು ನಿಬಂಧನೆ. ಇವೆರಡೂ ಇದ್ದರೆ ಮಾತ್ರ ಅದು ಒಂದು ಸಮರೂಪ ತ್ರಿಭುಜ ಆಗಲಿಕ್ಕೆ ಸಾಧ್ಯ. ಸೊ ಚಿತ್ರ ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು, ಅಂದರೆ ಇವೆರಡೂ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಈ ಬಾಹುಗಳ ವರ್ಗಗಳ ಮೇಲಿನ ಅನುಪಾತಕ್ಕೆ ಸಮನಾಗಿರ್ತದೆ ಎಂದು ಸಾಧಿಸ್ಬೇಕು. ಅರ್ಥ ಆಗ್ತಾ ಇದೆಯಾ ಏನು ಹೇಳಿಕೆ ಅಂತ? ಸೊ ಈಗ ನಮಗೆ ದತ್ತವನ್ನು ನಾವು ಫಸ್ಟ್ ಬರ್ಕೋಬೇಕು. ಸೊ ಇಲ್ಲಿ ನೋಡಿ, ಈ ಹೇಳಿಕೆಯಲ್ಲಿ ನಮಗೆ ಎರಡು ಇರುತ್ತೆ, ಏನು? ಒಂದು ದತ್ತ ಮತ್ತು ಒಂದು ಸಾಧನೀಯ. ಸೊ ದತ್ತ ಅಂದರೆ ಏನು? ಸೊ ಫಸ್ಟು ಬರ್ಕೊಳ್ಳಿ, ನಾವು ಪ್ರಮೇಯವನ್ನು ಬಿಡಿಸ್ಬೇಕಾದ್ರೆ ಮೊದಲು ಬರೀಬೇಕಾಗಿದ್ದು ದತ್ತ ಅಂದರೆ ಏನನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಈ ಒಂದು ಹೇಳಿಕೆನ ಎರಡು ಭಾಗಗಳಾಗಿ ಮಾಡ್ಕೋಬೇಕು. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು, ಎರಡು ಸಮರೂಪ ತ್ರಿಭುಜ ಅನ್ನೋದೇ ಒಂದು ಭಾಗ ಆಗುತ್ತೆ. ಅಲ್ಲಿಗೆ ಏನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಯಿತು. ಏನು ಕೊಟ್ಟಿದ್ದಾರೆ? ಎರಡು ಸಮರೂಪ ತ್ರಿಭುಜ. ಯಾವುದೆರಡು ಸಮರೂಪ ತ್ರಿಭುಜ? ತ್ರಿಭುಜ ಎ ಬಿ ಸಿ, ತ್ರಿಭುಜ ಪಿ ಕ್ಯೂ ಆರ್. ಇವೆರಡು ಸಮರೂಪ ತ್ರಿಭುಜ. ಸಮರೂಪ ತ್ರಿಭುಜ ಅಂದರೆ ಈ ಒಂದು ಚಿಹ್ನೆ ಇದೆಯಲ್ಲ, ಇದು ಇಂಪಾರ್ಟೆಂಟ್. ಅಂದರೆ ಈ ಚಿಹ್ನೆ ಏನನ್ನು ಸೂಚಿಸ್ತದೆ ಅಂದರೆ ಅದು ಸಮರೂಪ ಅನ್ನೋದನ್ನು ತಿಳಿಸ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ಎರಡೂ ತ್ರಿಭುಜಗಳು ಸಮರೂಪವಾಗಿವೆ. ಇಲ್ಲಿಗೆ ಒಂದು ಹೇಳಿಕೆ ಒಂದು ಭಾಗ ಮುಗಿತು. ಮತ್ತೊಂದು ಭಾಗ ಏನು? ಅವುಗಳ ವಿಸ್ತೀರ್ಣಗಳ ಅನುಪಾತ, ಎರಡೂ ತ್ರಿಭುಜಗಳ ವಿಸ್ತೀರ್ಣಗಳ ಅನುಪಾತ ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಸಮನಾಗಿರ್ತದೆ. ಅದನ್ನು ನಾವೇನು ನೋಡಬೇಕು? ಸಾಧಿಸ್ಬೇಕು. ಸೊ ಬರ್ಕೊಳ್ಳಿ, ಸಾಧನೀಯ. ಸೊ ಸಾಧನೀಯ ಏನು? ಎರಡು ತ್ರಿಭುಜಗಳ ವಿಸ್ತೀರ್ಣ. ಬರ್ಕೊಳ್ಳಿ, ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ಇವುಗಳ ಅನುಪಾತ. ಹಾಗಾಗಿ ಇದರಲ್ಲಿ ಅಂಶದಲ್ಲಿ ಮತ್ತು ಛೇದದಲ್ಲಿ ಬರ್ಕೋಬೇಕು. ತ್ರಿಭುಜ ಪಿ ಕ್ಯೂ ಆರ್ ಇಸ್ ಈಕ್ವಲ್ ಟು ಏನಾಗಿದೆ? ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮಾನುಪಾತದಲ್ಲಿರ್ತದೆ. ವರ್ಗಗಳ ಅನುಪಾತಕ್ಕೆ ಸಮಾನುಪಾತ ಅಂದರೆ ಎ ಬಿ ಇದಕ್ಕೆ ಸಮಾರೂಪಿ ಯಾವುದು? ಪಿ ಕ್ಯೂ ಈಕ್ವಲ್ ಟು
is BC samarupa QR equal to AC PQR. AC by PR. Barudva? Anurupa bahugala ವರ್ಗಗಳ ಅನುಪಾತಕ್ಕೆ ವರ್ಗ ಅಂದ್ರೆ ಏನ್ ಮಾಡ್ಬೇಕು ಇಲ್ಲಿ ನೀವು ಸ್ಕ್ವೇರ್ ಅನ್ನ ಹಾಕ್ಬೇಕು. ಅರ್ಥ ಆಗ್ತಾ ಇದೆಯಾ? ಯಾಕೆ ನಾನು ಸ್ಕ್ವೇರ್ ಹಾಕಿದೆ ಅಂದ್ರೆ ಬಾಹುಗಳ ವರ್ಗಗಳ ಅನುಪಾತಕ್ಕೆ ಈ ವರ್ಗಗಳ ಈ ಅನುರೂಪ ಬಾಹುಗಳಿದಾವಲ್ಲ ಇವುಗಳ ಅನುಪಾತಗಳ ವರ್ಗಕ್ಕೆ ಸಮನಾಗಿರ್ತದೆ. ವರ್ಗ ಅಂದ್ರೆ ಸ್ಕ್ವೇರ್ ಅಂತ. ಹಾಗಾಗಿ ಎ ನಾವೇನನ್ನ ಸಾಧಿಸ್ಬೇಕು ಅಂದ್ರೆ ವಿಸ್ತೀರ್ಣ ಎ ಬಿ ಸಿ ಭಾಗಿಸು ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ ಈಕ್ವಲ್ ಟು ಎ ಬಿ ಬೈ ಪಿ ಕ್ಯೂ ಓಲ್ ಸ್ಕ್ವೇರ್ ಈಕ್ವಲ್ ಟು ಬಿ ಸಿ ಬೈ ಕ್ಯೂ ಆರ್ ಓಲ್ ಸ್ಕ್ವೇರ್ ಈಕ್ವಲ್ ಟು ಎ ಸಿ ಬೈ ಪಿ ಆರ್ ಓಲ್ ಸ್ಕ್ವೇರ್. ಸೊ ಇದನ್ನು ನಾವು ಸಾಧಿಸ್ಬೇಕು. ಸೊ ಇದನ್ನು ಸಾಧಿಸ್ಬೇಕಾದ್ರೆ ನನಗೀಗ ಏನು ಬೇಕು? ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಸೊ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದರೆ ನಮಗೆ ಸೂತ್ರ ಗೊತ್ತಿದೆ. ತ್ರಿಭುಜದ ವಿಸ್ತೀರ್ಣ ಇಸ್ ಈಕ್ವಲ್ ಟು ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ನನಗಿಲ್ಲಿ ಪಾದ ಸಿಗುತ್ತೆ, ಎತ್ತರ ಗೊತ್ತಿಲ್ಲ. ಸೊ ಏನು ಮಾಡ್ಕೋತಾ ಇದ್ದೀನಿ? ರಚನೆಯನ್ನು ಮಾಡ್ಕೊತಾ ಇದ್ದೀನಿ. ಏನದು ರಚನೆ? ಸೊ ಇಲ್ಲಿ ನೋಡಿ, ಬಿ ಸಿಗೆ ಲಂಬವಾಗಿ ಎ ಎಮ್ ಅನ್ನ ಒಂದು ಲಂಬವನ್ನು ಎಳಿತಾ ಇದ್ದೀನಿ, ಅದಕ್ಕೆ ಎಮ್ ಅಂತ ಕೊಡ್ತಾ ಇದ್ದೀನಿ. ಅದೇ ರೀತಿ ಕ್ಯೂ ಆರ್ಗೆ ಲಂಬವಾಗಿ ಎನ್ ಅನ್ನು ಎಳಿತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಾ? ಎ ಎಂ ಲಂಬ ಬಿ ಸಿ ಮತ್ತು ಪಿ ಎನ್ ಲಂಬ ಕ್ಯೂ ಆರ್ ಎಳೆಯಿರಿ. ನಾ ಏನ್ ಮಾಡ್ಕೊಂಡೆ ಅಂದ್ರೆ, ಯಾಕೆಂದ್ರೆ ನನಗೀಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದ್ರೆ ಎತ್ತರ ಬೇಕು, ಅದಕ್ಕೋಸ್ಕರ ಒಂದು ರಚನೆಯನ್ನು ಮಾಡ್ಕೊಂಡೆ. ಏನಂದ್ರೆ ಬಿ ಸಿಗೆ ಲಂಬವನ್ನ ಹೇಳಿದ್ದೀನಿ, ಅದೇ ರೀತಿ ಕ್ಯೂ ಆರ್ಗೆ ಒಂದು ಲಂಬವನ್ನ ಹೇಳಿದ್ದೀನಿ, ಅದಕ್ಕೆ ಎಂ ಅಂತ ಹೆಸರು ಕೊಟ್ಟಿದ್ದೀನಿ, ಇದಕ್ಕೆ ಎನ್ ಅಂತ ಕೊಟ್ಟಿದ್ದೀನಿ. ಸೊ ಎ ಎಂ ಲಂಬ ಬಿ ಸಿ ಅಥವಾ ಎ ಎಂ ಪರ್ಪೆಂಡಿಕ್ಯುಲರ್ ಟು ಬಿ ಸಿ, ಅದೇ ರೀತಿ ಪಿ ಎನ್ ಪರ್ಪೆಂಡಿಕ್ಯುಲರ್ ಟು ಕ್ಯೂ ಆರ್. ಸೊ ಈ ಲಂಬಾರ್ಧಗಳನ್ನ ರಚಿಸಿದಾಗ ಇಲ್ಲಿ ಯಾವಾಗಲೂ 90 ಡಿಗ್ರಿ ಉಂಟಾಗುತ್ತೆ, ಅದು ನಿಮಗೆ ಗೊತ್ತಿದೆ, ಹೌದಲ್ವಪ್ಪ? ಸೊ ಇಲ್ಲಿಗೆ ನಮಗೆ ರಚನೆ ಗೊತ್ತಾಯಿತು. ಸೊ ಈಗ ನಾವು ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಸುಲಭವಾಗುತ್ತೆ. ಸೊ ಈಗ ನಾವು ಏನನ್ನು ಸಾಧಿಸ್ಬೇಕು? ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ಭಾಗಿಸು ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ ಈಕ್ವಲ್ ಟು ಎ ಬಿ ಬೈ ಪಿ ಕ್ಯೂ ಹೋಲ್ ಸ್ಕ್ವೇರ್ ಅಂತ ನಾವೇನು ಸಾಧಿಸ್ಬೇಕು. ಅರ್ಥ ಆಗ್ತಿದೆಯಲ್ಲ? ಸೊ ಈಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಈ ಎರಡೂ ತ್ರಿಭುಜಗಳನ್ನ ತಗೊಳ್ತಾ ಇದ್ದೀನಿ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ ಅನ್ನ ತಗೊಳ್ತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಾ? ಅವೆರಡು ತ್ರಿಭುಜವನ್ನ ತಗೊಳ್ತಾ ಇದ್ದೀನಿ. ಸೊ ಈಗ ನಾನು ಏನ್ ಕಂಡು ಹಿಡಿತಾ ಇದ್ದೀನಿ? ತ್ರಿಭುಜದ ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ ಎ ಬಿ ಸಿ ಅನುಪಾತ, ಯಾಕೆಂದ್ರೆ ನಾವು ಅನುಪಾತನೆ ಕಂಡುಹಿಡಿಬೇಕಾಗಿರೋದ್ರಿಂದ ಅದನ್ನ ಅನುಪಾತದಲ್ಲೇ ಬರ್ಕೋಬೇಕು. ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ ಈಕ್ವಲ್ ಟು ನಮಗೆ ಸೂತ್ರ ಗೊತ್ತಿದೆ, ಏನು? ಅರ್ಧ ಇಂಟು ಪಾದ ಇಂಟು ಎತ್ತರ. ಸೊ ಈಗ ನಾವು ತ್ರಿಭುಜ ಎ ಬಿ ಸಿ ಅನ್ನು ನೋಡೋಣ. ಅರ್ಧ ಇಂಟು ಪಾದ ಯಾವುದು? ಬಿ ಸಿ ಇಂಟು ಎತ್ತರ ಯಾವುದು? ಎ ಎಂ. ಅದೇ ರೀತಿ ಅರ್ಧ ಇಂಟು ಪಾದ ಕ್ಯೂ ಆರ್ ಎತ್ತರ ಪಿ ಎನ್ ಬರ್ಕೊಳ್ಳಿ. ಕ್ಯೂ ಆರ್ ಇಂಟು ಎತ್ತರ ಪಿ ಎನ್, ಓಕೆನಾ? ಸೊ ಇಲ್ಲಿ ಅರ್ಧ ಅರ್ಧ ಕ್ಯಾನ್ಸಲ್ ಆಗುತ್ತೆ. ಸೊ ನಮಗೆ ಬರುವಂತಹದ್ದು ಬಿ ಸಿ ಬೈ ಕ್ಯೂ ಆರ್ ಇಂಟು ಎ ಎಂ ಬೈ ಪಿ ಎನ್. ಇದನ್ನು ನಾನು ಫಲಿತಾಂಶ ಅಥವಾ ರಿಸಲ್ಟ್ ಒಂದು ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಾ? ನಾನು ಇವೆರಡೂ ತ್ರಿಭುಜಗಳನ್ನು ನಾನು ತಗೊಂಡಾಗ ನನಗೆ ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ಅನುಪಾತ ತ್ರಿಭುಜ ಪಿ ಕ್ಯೂ ಆರ್ ನನಗೇನು ಸಿಕ್ತು ಅಂದರೆ ಬಿ ಸಿ ಬೈ ಕ್ಯೂ ಆರ್ ಇಂಟು ಎ ಎಂ ಬೈ ಪಿ ಎನ್. ಸೊ ಈಗ ನಾನು ರಚನೆಯನ್ನು ಮಾಡಿದೆ, ಹೌದಲ್ಲಪ್ಪ? ರಚನೆಯನ್ನು ಮಾಡಿದಾಗ ನನಗೆ ಎರಡು ತ್ರಿಭುಜಗಳು ಸಿಕ್ತು, ಪ್ರತಿಯೊಂದು ತ್ರಿಭುಜದಲ್ಲೂ ಎರಡೆರಡು ತ್ರಿಭುಜ. ಇಲ್ಲಿ ಎ ಬಿ ಎಂ ಅನ್ನೋದೊಂದು ತ್ರಿಭುಜ, ಅದೇ ರೀತಿ ಎ ಎಮ್ ಸಿ ಅನ್ನೋದೊಂದು ತ್ರಿಭುಜ, ಇಲ್ಲಿ ಪಿ ಎನ್ ಕ್ಯೂ ಅನ್ನೋದೊಂದು ತ್ರಿಭುಜ, ಪಿ ಎನ್ ಆರ್ ಅನ್ನೋದೊಂದು ತ್ರಿಭುಜ. ಸೊ ರಚನೆ ಮಾಡಿದಾಗ ನನಗೆ ಎರಡೆರಡು ತ್ರಿಭುಜಗಳು ಸಿಕ್ತು. ಸೊ ಈಗ ನಾನೇನ್ ಮಾಡ್ತಾ ಇದ್ದೀನಿ, ಈ ತ್ರಿಭುಜ ಮತ್ತೆ ಈ ತ್ರಿಭುಜವನ್ನ ತಗೊಳ್ತಾ ಇದ್ದೀನಿ. ಸೊ ತ್ರಿಭುಜ ಎ ಬಿ ಎಂ ಮತ್ತು ತ್ರಿಭುಜ ಪಿ ಕ್ಯೂ ಎನ್ ಇವೆರಡನ್ನು ನಾನು ಕನ್ಸಿಡರ್ ಮಾಡ್ಕೋತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಾ? ತ್ರಿಭುಜ ಎ ಬಿ ಎಂ ಮತ್ತೆ ತ್ರಿಭುಜ ಪಿ ಕ್ಯೂ ಎನ್ ಅನ್ನು ತಗೊಳ್ತಾ ಇದ್ದೀನಿ. ಸೊ ಈಗ ಇವೆರಡೂ ತ್ರಿಭುಜಗಳು ನಮಗೆ
ಈ ತ್ರಿಭುಜಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ಒಂದು ದತ್ತದ ತ್ರಿಭುಜವನ್ನು ನಾನು ತಗೊಳ್ತಾ ಇದ್ದೀನಿ ನೋಡಿ. ಸೊ ದತ್ತದಲ್ಲಿ ನಮಗೆ ಗೊತ್ತಿದೆ ತ್ರಿಭುಜ ಎ ಬಿ ಸಿ ಸಮರೂಪ, ತ್ರಿಭುಜ ಪಿ ಕ್ಯೂ ಆರ್ ಈ ಎರಡೂ ತ್ರಿಭುಜಗಳು ಸಮರೂಪ. ಸೊ ಸಮರೂಪ ಅಂದ್ರೆ ನಾನು ಆಗ್ಲೇ ಹೇಳಿದ್ದೆ ಅನುರೂಪ ಕೋನಗಳು ಸಮನಾಗಿರ್ಬೇಕು, ಅನುರೂಪ ಬಾಹುಗಳು ಸಮನಾಗಿರ್ಬೇಕು. ಸೊ ಹಾಗಾಗಿ ನಮಗೆ ಗೊತ್ತಿದೆ ತ್ರಿಭುಜ ಎ ಬಿ ಸಿ ಸಿಮಿಲರ್ ಟು ತ್ರಿಭುಜ ಪಿ ಕ್ಯೂ ಆರ್ ಅಂದ್ರೇನು, ಕೋನ ಎ ಇಸ್ ಈಕ್ವಲ್ ಟು ಕೋನ ಪಿ ಆಗುತ್ತೆ, ಅದೇ ರೀತಿ ಕೋನ ಬಿ ಇಸ್ ಈಕ್ವಲ್ ಟು ಕೋನ ಕ್ಯೂ ಆಗುತ್ತೆ, ಎಸ್. ಅದೇ ರೀತಿ ಸಿ ಇಸ್ ಈಕ್ವಲ್ ಟು ಆರ್ ಆಗುತ್ತೆ. ಇದು ಅನುರೂಪ ಕೋನಗಳು. ಅದೇ ರೀತಿ ಅನುರೂಪ ಬಾಹುಗಳು ಇದಾವೇನು, ಎ ಬಿ ಈಕ್ವಲ್ ಟು ಪಿ ಕ್ಯೂ, ಅದೇ ರೀತಿ ಬಿ ಸಿ ಇಸ್ ಈಕ್ವಲ್ ಟು ಕ್ಯೂ ಆರ್, ಅದೇ ರೀತಿ ಎ ಸಿ ಇಸ್ ಈಕ್ವಲ್ ಟು ಪಿ ಆರ್. ಆಗ ಮಾತ್ರ ಸಿ ಇದು ಗೊತ್ತಿರಬೇಕು, ಅನುರೂಪ ಒಂದು ಸಮರೂಪ ತ್ರಿಭುಜ ಆಗಬೇಕು ಅಂದರೆ ಅನುರೂಪ ಕೋನಗಳು ಸಮನಾಗಿರಬೇಕು, ಅದೇ ರೀತಿ ಅನುರೂಪ ಬಾಹುಗಳು ಸಮನಾಗಿರಬೇಕು. ಸೊ ಇದನ್ನು ನಾನು ಕನ್ಸಿಡರ್ ಮಾಡಿಕೊಂಡು ಈ ಎರಡು ತ್ರಿಭುಜಗಳನ್ನು ತಗೊಳ್ತಾ ಇದ್ದೀನಿ. ಸೊ ಈ ಎರಡೂ ತ್ರಿಭುಜಗಳಲ್ಲಿ ನಮಗೆ ಗೊತ್ತಿದೆ ಕೋನ ಬಿ ಈಕ್ವಲ್ ಟು ಕೋನ ಕ್ಯೂ, ಹೌದ್ ತಾನೇ, ಕೋನ ಬಿ ಇಸ್ ಈಕ್ವಲ್ ಟು ಕೋನ ಕ್ಯೂ. ಯಾಕೆಂದರೆ ನಮಗೆ ದತ್ತದಲ್ಲೇ ಗೊತ್ತಿದೆ ಇವೆರಡೂ ತ್ರಿಭುಜಗಳು ಸಮರೂಪ ತ್ರಿಭುಜಗಳು, ಸಮರೂಪ ತ್ರಿಭುಜಗಳಾಗಿರೋದ್ರಿಂದ ಬಿ ಈಕ್ವಲ್ ಟು ಕ್ಯೂ ಹಾಗೆ ಆಗುತ್ತೆ, ಹೌದ್ ತಾನೆ. ಸೊ ಅದೇ ರೀತಿ ನನಗೆ ರಚನೆ ಮಾಡಿದಾಗ ನಾನು ಇಲ್ಲಿ ಒಂದು ಲಂಬವನ್ನು ಹೇಳಿದೆ. ಲಂಬವನ್ನು ಹೇಳಿದಾಗ ನಿಮಗೆ ಗೊತ್ತಿದೆ ಯಾವಾಗ ಒಂದು ಲಂಬ ಉಂಟಾಗ್ತದೆ, ನಾವು ಒಂದು ಸಮಾಂತರ ಒಂದು ರೇಖೆಗೆ ನಾವು ಲಂಬರೇಖೆಯನ್ನು ಲಂಬವನ್ನು ಹೇಳಿದಾಗ ಯಾವಾಗಲೂ ಅಲ್ಲಿ 90 ಡಿಗ್ರಿ ಕೋನ ಉಂಟಾಗುತ್ತೆ. ಹಾಗಾಗಿ ಕೋನ ಎಂ ಇಸ್ ಈಕ್ವಲ್ ಟು ಕೋನ ಎನ್ 90 ಡಿಗ್ರಿ ಆಗಿರುತ್ತೆ. ಸೊ ಇದು ನಮಗೆ ಯಾವಾಗ ಸಿಗುತ್ತೆ, ರಚನೆಯಿಂದ ಸಿಗುತ್ತೆ. ಅರ್ಥ ಆಗ್ತಾ ಇದೆಯಾ, ರಚನೆ ಮೂಲಕ ನನಗೆ ಕೋನ ಎಂ ಇಸ್ ಈಕ್ವಲ್ ಟು ಕೋನ ಎನ್ 90 ಡಿಗ್ರಿ ಆಗಿರುತ್ತೆ. ಸೊ ಈಗ ನಾವೊಂದು ಕನ್ಸಿಡರ್ ಮಾಡ್ತೀವಿ ನೋಡಿ, ಈಗ ಇವೆರಡೂ ತ್ರಿಭುಜಗಳನ್ನು ತಗೊಳ್ತೀನಿ, ತ್ರಿಭುಜ ಎ ಬಿ ಎಂ, ಅದೇ ರೀತಿ ತ್ರಿಭುಜ ಪಿ ಕ್ಯೂ ಎನ್ ಅನ್ನು ತಗೊಳ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಎರಡು ಕೋನಗಳು ಸಮನಾಗಿದೆ, ಅಂದರೆ ಕೋನ ಬಿ ಸಮನಾಗಿದೆ, ಕೋನ ಬಿ ಮತ್ತು ಕೋನ ಕ್ಯೂ ಸಮನಾಗಿದೆ, ಅದೇ ರೀತಿ ಕೋನ ಎಂ ಕೋನ ಎನ್ನು ಸಹ ಸಮನಾಗಿದೆ. ಸೊ ಈ ಕೋನಕ್ಕೆ ಈ ಕೋನ ಸಮನಾಗಿದೆ, ಅದೇ ರೀತಿ ಈ ಕೋನಕ್ಕೆ ಈ ಕೋನ ಸಮನಾಗಿದೆ. ಸೊ ಎರಡು ಅನುರೂಪ ಕೋನಗಳಿದ್ದಾವೆ ಅಂದರೆ ಆಬ್ವಿಯಸ್ಲಿ ಮೂರನೇ ಕೋನ ಏನಾಗಿರುತ್ತೆ, ಸಮನಾಗೇ ಆಗಿರುತ್ತೆ. ಅರ್ಥ ಆಗ್ತಾ ಇದೆಯಾ, ಈಗ ಒಂದು 90 ಡಿಗ್ರಿ ಇದೆ, ಇವೆರಡೂ 90 ಡಿಗ್ರಿ ಇದೆ, ಮತ್ತು ಇದು ಸಹ 45 ಡಿಗ್ರಿ, ಇದು 45 ಡಿಗ್ರಿ, ಇದು 90 ಡಿಗ್ರಿ, ಅಂದರೆ ಉಳಿದಿರೋದು ಏನಾಗಿರಬೇಕು, 45 ಡಿಗ್ರಿನೇ ಆಗಿರಬೇಕು. ಅಂದರೆ ಎರಡು ಕೋನಗಳು ಸಮನಾಗಿದ್ದಾವೆ, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಎರಡು ಜೊತೆ ಕೋನಗಳು ಸಮನಾಗಿದ್ದಾವೆ ಅಂದರೆ ಮೂರನೇ ಕೋನ ಅಂದರೆ ಉಳಿದ ಕೋನಗಳು ಸಹ ಏನಾಗಿರ್ತವೆ, ಸಮನಾಗಿರ್ತದೆ. ಹಾಗಾಗಿ ಈ ತ್ರಿಭುಜ ಏನಾಗಿರುತ್ತೆ, ಸಮರೂಪ ತ್ರಿಭುಜ ಆಗುತ್ತೆ. ಸೊ ತ್ರಿಭುಜ ಎ ಬಿ ಎಂ ಸಮರೂಪ ತ್ರಿಭುಜ ಪಿ ಕ್ಯೂ ಎನ್, ಯಾವುದ್ರ ಪ್ರಕಾರ, ಕೋನ ಕೋನ ನಿರ್ಧಾರಕ ಗುಣದ ಪ್ರಕಾರ. ಅರ್ಥ ಆಗ್ತಾ ಇದೆಯಾ, ಎರಡು ಕೋನಗಳು ಸಮನಾಗಿದೆ ಅಂದರೆ 100% ಮೂರನೇ ಕೋನನೂ ಸಮನಾಗಿರುತ್ತೆ. ಹಾಗಾಗಿ ಅನುರೂಪ ಕೋನಗಳು ಸಮನಾಗಿದ್ದಾವೆ ಅಂದರೆ ಅದು ಒಂದು ಸಮರೂಪ ತ್ರಿಭುಜ ಆಗುತ್ತೆ. ಸೊ ಇಲ್ಲಿವರೆಗೂ ನಾನೇನು ಮಾಡಿದೆ, ಈಗ ಈ ತ್ರಿಭುಜದಲ್ಲಿ ಕೋನಗಳನ್ನು ನಾನು ಕನ್ಸಿಡರ್ ಮಾಡಿದೆ. ಈಗ ನಾನು ಇಲ್ಲಿ ಕೋನಗಳು ತಗೊಂಡಿರೋದ್ರಿಂದ ಈಗ ಬಾಹುಗಳನ್ನ ತಗೊಳ್ತಾ ಇದ್ದೀನಿ ಈ ತ್ರಿಭುಜದಲ್ಲಿ ನೋಡಿ. ಸೊ ಇದು ಒಂದು ಸಮರೂಪ ತ್ರಿಭುಜ ಆಗಿರೋದ್ರಿಂದ ಎ ಎಂ ಭಾಗಿಸು ಪಿ ಎನ್ ಈಕ್ವಲ್ ಟು ಎ ಬಿ ಭಾಗಿಸು ಪಿ ಕ್ಯೂ, ಹೌದಲ್ಲ. ಸೊ ಯಾಕೆ, ದೆರ್ಫೋರ್ ನನಗೆ ಇದು ಒಂದು ಸಮರೂಪ ತ್ರಿಭುಜ ಆಗಿರೋದ್ರಿಂದ ಅವುಗಳ ಅನುಪಾತಗಳು ಸಹ ಸಮನಾಗಿರ್ತವೆ, ಇದನ್ನು ನಾವು ತಿಳ್ಕೊಂಡಿದ್ದೀವಿ. ಹಾಗಾಗಿ ಎ ಎಂ ಅನುಪಾತ ಪಿ ಎನ್, ಸೊ ಇದಕ್ಕೆ ಇದು ಸಮನಾಗಿರುತ್ತೆ, ಈ ಬಾಹು ಈ ಬಾಹುಗೆ ಸಮನಾಗಿರುತ್ತೆ. ಸೊ ಹಾಗಾಗಿ ನಾನು ಅವುಗಳ ಅನುಪಾತವನ್ನು ತಗೊಂಡೆ, ದೆರ್ಫೋರ್ ಎ ಎಂ ಅನುಪಾತ ಪಿ ಎನ್ ಈಕ್ವಲ್ ಟು ಎ ಬಿ ಅನುಪಾತ ಪಿ ಕ್ಯೂ. ಸೊ ಇದನ್ನು ನಾನು ಫಲಿತಾಂಶ 2 ಅಂತ ಹೇಳಿ ತಗೊಳ್ತಾ ಇದ್ದೀನಿ. ಅರ್ಥ ಆಗ್ತಿದೆಯಲ್ಲ. ಸೊ ಆಲ್ರೆಡಿ ನಮಗೆ ಗೊತ್ತಿದೆ ಏನು, ದತ್ತದಲ್ಲೇ ಕೊಟ್ಟಿದ್ದಾರೆ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್. ಸೊ ಅದನ್ನು ತಗೊಳ್ತಾ ಇದ್ದೀನಿ. ವಿನೋದಟ್ ಡಬ್ಲ್ಯೂ ಕೆ ಟಿ ಅಂದರೆ ವಿನೋದಟ್. ಸೊ ವಿನೋದಟ್ ತ್ರಿಭುಜ ಎ ಬಿ ಸಿ
समरूप त्रिभुज पी क्यू आर सो इत नमें गए त्रिभुज बाहुगळ अनुपात तकोल्ता सो ए बी भागिसु पी क्यू ईक्वल टू इदु समरूप त्रिभुज अंद्रे अवुगळ अनुपातगळु सह बाहुगळ अनुपातगळु समनागिर्तवे अदे रीति बी सी भागिसु क्यू आर इज ईक्वल टू ए सी भागिसु पी आर सो इदन्न नानु फलितांश मूरु अंत हेळि ತಗೊಳ್ತಾ ಇದ್ದೀನಿ ಅರ್ಥ ಆಗ್ತಾ ಇದೆ ನಮ್ಗೆ ಇದು ಗೊತ್ತಿದೆ ಸಮರೂಪ ತ್ರಿಭುಜ ಹಾಗಾಗಿ ನಾನು ಅವುಗಳ ಅನುಪಾತಗಳನ್ನ ತಗೊಂಡಿದ್ದೀನಿ ಸೊ ಈಗ ನಾನು ಇವು ಮೂರನ್ನ ಗಮನಿಸೋಣ ನೋಡಿ ಇಲ್ಲಿ ಒಂದು ಫಲಿತಾಂಶ ಒಂದು ಎರಡು ಮೂರು ಇವು ಮೂರರಿಂದ ನಾನು ಏನ್ ತಿಳಿಬಹುದು ಅಂತ ಹೇಳಿದ್ರೆ ಇಲ್ಲಿ ನೋಡಿ ಎ ಎಂ ಬೈ ಪಿ ಎನ್ ಇಸ್ ಈಕ್ವಲ್ ಟು ಎ ಬಿ ಬೈ ಪಿ ಕ್ಯೂ ಸೊ ಎ ಬಿ ಬೈ ಪಿ ಕ್ಯೂ ಇಸ್ ಆಲ್ಸೋ ಈಕ್ವಲ್ ಟು ಬಿ ಸಿ ಬೈ ಕ್ಯೂ ಆರ್ ಸೊ ಇವೆಲ್ಲವನ್ನ ನಾನು ಒಂದಕ್ಕೆ ನಾನು ಆದೇಶಿಸಿದಾಗ ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ಭಾಗಿ ಅನುಪಾತ ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ ಇಸ್ ಈಕ್ವಲ್ ಟು ಏನಿದೆ ಬಿ ಸಿ ಬೈ ಕ್ಯೂ ಆರ್ ಇಂಟು ಎ ಎಂ ಬೈ ಪಿ ಎನ್ ಇದು ನಮಗೆ ಒಂದರಲ್ಲಿದೆ ಹೌದಲ್ವಾ ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಎ ಎಂ ಬೆಲೆಯನ್ನು ಪಿ ಕ್ಯೂ ಬೈ ಎ ಎಂ ಬೈ ಪಿ ಎನ್ ಅಂದರೆ ಎ ಬಿ ಬೈ ಪಿ ಕ್ಯೂ ಸೊ ಎ ಬಿ ಬೈ ಪಿ ಕ್ಯೂ ಅಂದ್ರೇನು ಬಿ ಸಿ ಬೈ ಕ್ಯೂ ಆರ್ ಸೊ ಹಾಗಾಗಿ ಎ ಎಂ ಬೈ ಪಿ ಎನ್ ಪ್ಲೇಸಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಬಿ ಸಿ ಬೈ ಕ್ಯೂ ಆರನ್ನು ಹಾಕಿದಾಗ ಬಿ ಸಿ ಬೈ ಕ್ಯೂ ಆರ್ ಇಂಟು ಬಿ ಸಿ ಬೈ ಕ್ಯೂ ಆರ್ ಇಸ್ ಈಕ್ವಲ್ ಟು ಬಿ ಸಿ ಬೈ ಕ್ಯೂ ಆರ್ ಹೋಲ್ ಸ್ಕ್ವೇರ್ ಆಗುತ್ತೆ ಹಾಗಾಗಿ ನನಗೆ ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ಭಾಗಿ ಅನುಪಾತ ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ ಇಸ್ ಈಕ್ವಲ್ ಟು ಬಿ ಸಿ ಬೈ ಕ್ಯೂ ಆರ್ ಹೋಲ್ ಸ್ಕ್ವೇರ್ ಆಗುತ್ತೆ ಹಾಗಾಗಿ ಉಳಿದೆಲ್ಲ ಬಾಹುಗಳ ವರ್ಗಗಳು ಸಹ ಸಮನಾಗಿರುತ್ತೆ ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ಅನುಪಾತ ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ ಇಸ್ ಈಕ್ವಲ್ ಟು ಬಿ ಸಿ ಬೈ ಕ್ಯೂ ಆರ್ ಹೋಲ್ ಸ್ಕ್ವೇರ್ ಹಾಗಾಗಿ ಇದೇನಾಗುತ್ತೆ ದಿಸ್ ಈಕ್ವಲ್ ಟು ವಿಸ್ತೀರ್ಣ ತ್ರಿಭುಜ ಎ ಬಿ ಸಿ ಭಾಗಿ ಅನುಪಾತ ವಿಸ್ತೀರ್ಣ ತ್ರಿಭುಜ ಪಿ ಕ್ಯೂ ಆರ್ ಇಸ್ ಈಕ್ವಲ್ ಟು ಎ ಬಿ ಬೈ ಪಿ ಕ್ಯೂ ಹೋಲ್ ಸ್ಕ್ವೇರ್ ಈಕ್ವಲ್ ಟು ಬಿ ಸಿ ಬೈ ಕ್ಯೂ ಆರ್ ಹೋಲ್ ಸ್ಕ್ವೇರ್ ಈಕ್ವಲ್ ಟು ಎ ಸಿ ಬೈ ಪಿ ಆರ್ ಹೋಲ್ ಸ್ಕ್ವೇರ್ ಸೊ ಈ ರೀತಿ ಇದನ್ನು ಪ್ರೂವ್ ಮಾಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಸೊ ಇದರ ಮೇಲಿನ ಲೆಕ್ಕಗಳು ಸಹ ಭಾಳ ಇಂಪಾರ್ಟೆಂಟ್ ಆಗಿರೋದ್ರಿಂದ ನೀವು ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸೊ ನೆಕ್ಸ್ಟ್ ನಾನು ಪೈಥಾಗೊರಸ್ ಥಿಯರಮನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಲ್ಲಿ ತನಕ ನೀವು ನಮ್ಮ ಚಾನಲನ್ನು ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಹ್ಯಾವ್ ಅ ನೈಸ್ ಡೇ